ಅಣ್ಣ ವಾಸುದೇವ ಪರಮಾತ್ಮ ಅಳಬೇಡ ಸುಭದ್ರ, ಅಣ್ಣ ಅಳಬೇಡ. ಅಣ್ಣ ಕಣ್ಣೀರನ್ನು ಒರೆಸಿಕೊಂಡು ಕ್ಷತ್ರಿಯ ದರ್ಪದಿಂದ ತಲೆ ಎತ್ತಿ ನಡೆ. ತಂಗಿ, ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೇ. ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೇ. ಮಮತೆಯ ಮಗಿಯಿದು ಕ್ರಾಂತಿಯ ಪಡದಿರು. ಮಮತೆಯ ಮಗಿಯಿದು ಭ್ರಾಂತಿಯ ಪಡದಿರು. ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೇ. ತಂಗಿ, ಬಾಲನ ಮರಣ ಭೀಕರ ದಾರುಣ. ಬಾಲನ ಮರಣ ಭೀಕರ ದಾರುಣ. ಬರ್ಪುದು ಕಾರಣ ತೀರದು ಈ ಋಣ. ಬರ್ಪುದು ಕಾರಣ ತೀರದು ಈ ಋಣ. ಜನನ ಮರಣಕ್ಕೆ ಒಲ್ದಿದ ಮಾನವ. ಜನನ ಮರಣಕ್ಕೆ ಒಲ್ದಿದ ಮಾನವ. ಮೀರಿನು ಕಾರ್ಯ ರೋಧಿಸಲೇಕೆ. ಮೀರಿನು ಕಾರ್ಯ ರೋಧಿಸಲೇಕೆ. ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೇ. ಮಮತೆಯ ಮಗಿಯಿದು ಭ್ರಾಂತಿಯ ಪಡದಿರು. ಮಮತೆಯ ಮಗಿಯಿದು ಭ್ರಾಂತಿಯ ಪಡದಿರು. ವಿಧಿನೇಮಕ್ಕೆ ಮರುಗಿ ಫಲವೇ ಮರುಳೇ. ಮರುಗಿ ಫಲವೇ ಮರುಳೇ. ಮರುಗಿ ಫಲವೇ ಮರುಳೇ. ಅಣ್ಣ, ನನ್ನ ಕುಮಾರನಲ್ಲಿ ಧನಂಜಯನ ಪ್ರಾಣ ಪದಕವೆಲ್ಲಿ? ನಿನ್ನ ಅಳಿಯನೇನಾದನಣ್ಣ? ಅಳಬೇಡ ಸುಭದ್ರ, ಅಳಬೇಡ. ಅಭಿಮನ್ಯುವು ಇಂದು ಅಧರ್ಮ ಯುದ್ಧದಲ್ಲಿ ಹತನಾದನು. ಅಣ್ಣ, ನೀನಿದ್ದು ಆ ಧರ್ಮದ ಕಾಳ ಸರ್ಪವು ಹೆಡೆ ಎತ್ತಿತೆ. ಅಣ್ಣ, ನನ್ನ ಕುಮಾರನನ್ನು ನೀವು ತಂದು ಕೊಡಲಾರೆ ಅಣ್ಣ. ಅಣ್ಣ, ಈ ದಿನ ಪ್ರಾತಃ ಕಾಲ ಕುಮಾರನು ನನ್ನ ಅನುಜ್ಞೆಯನ್ನು ಕೇಳಿದಾಗ, ಹೋಗಿ ಬಾ ಕುಮಾರ, ನಿನಗೆ ತ್ರಿಕಾಲದಲ್ಲಿ ಅಪಜಯವಿಲ್ಲವೆಂದು ನಾನು ಹರಸಿ ಕಳಿಸಿದನು. ಇಂದು ನನ್ನ ಆಶೀರ್ವಾದವು ನಿಷ್ಪ್ರಯೋಜನವಾಯಿತೇ ಪರಮಾತ್ಮ. ಅಳಬೇಡ ಸುಭದ್ರ, ಅಳಬೇಡ. ಕಣ್ಣೀರನ್ನು ಒರೆಸಿಕೊಂಡು ಕ್ಷತ್ರಿಯ ದರ್ಪದಿಂದ ತಲೆ ಎತ್ತಿ ನಡೆ. ಇಂದು ನಿನ್ನ ಕುಮಾರನು ಅಮರತ್ವದ ಸ್ವರ್ಗದಲ್ಲಿ ಬೆಳಗುತ್ತಿರುವನು. ಪರಮಾತ್ಮ, ಏಕೆ ಸುಭದ್ರ ಅಳುತ್ತಿರುವೆ? ಸ್ವಾಮಿ, ಅಭಿಮನ್ಯುವಿನಿಗೋಸ್ಕರವಾಗಿ ಓದನು ನಮ್ಮನ್ನು ತ್ಯಜಿಸಿ ವೀರ ಸ್ವರ್ಗವನ್ನು ಪಡೆದನು. ಸ್ವಾಮಿ, ನನ್ನ ಕುಮಾರನನ್ನು ನೀವು ತಂದು ಕೊಡಲಾರಿರ ಸ್ವಾಮಿ? ಬಾ ಪ್ರಾಣೇಶ್ವರಿ, ಬಾ, ನಿನ್ನೊಡನೆ ನಾನು ಅಳುವೆನು.
ನಮ್ಮ ರೋದನದ ಆಕಾರದಿಂದ ಈ ಜಗತ್ತನ್ನು ಸೃಷ್ಟಿಸುವಂತೆ ಮಾಡೋಣ. ನಮ್ಮ ವೀರಪುತ್ರನು ನಿನ್ನ ಏಕಮಾತ್ರ ಅಭಿಮನ್ಯುವು ಇಂದಿನ ಯುದ್ಧದಲ್ಲಿ ಹತನಾದನು. ಪರಮಾತ್ಮ, ದೌರ್ಭಾಗ್ಯನಾದ ನಾನು ಅವನ ರಕ್ಷಣೆಗಾಗಿ ಕಿರುಬೆರಳೆತ್ತಲೂ ಶಕ್ತನಾಗಲಿಲ್ಲ. ಪರಮೇಶ್ವರ, ನನ್ನ ಗಾಂಡೀವ್ಯದ ಕೌಶಲ್ಯವು ಹಿಂದೇನಾಯಿತು? ನನ್ನ ಯಾವ ಪಾಪಕ್ಕಾಗಿ ಸೈಂಧವನಿಗಿಂತಹ ವರವನ್ನು ಕೊಟ್ಟೆ? ಸ್ಥಿರನಾಗು ಅರ್ಜುನ, ಸ್ಥಿರನಾಗು. ನೀನು ಆದರ್ಶಮಾನ, ನಿನಗೆ ಈ ದೌರ್ಬಲ್ಯವು ಶೋಭಿಸದು. ಪರಮಾತ್ಮ, ಮಗನ ಊಡಿದ ವಿಗಡತೆ ಛತ್ರಿ ಚಾಮರದಲ್ಲಿ ಹಾಗೆಯೊರಳಗತನಾದನೆ, ಹಾಗೆಯೊರಳಗತನಾದನೆ. ಆ ಸುಗುಣ ನಿಲ್ಲಿಗೆ ಬಾರದೆ ಹೋದನೆ. ಕೃಷ್ಣ, ಶಾಂತನಾಗು ಅರ್ಜುನ. ಪರಮಾತ್ಮ, ಮಮತೆಯ ಮಗನನು ಅರಸಿದಳಿವಳು ವಿಜಯವತಾರಂಗಳು. ಇವಳು ವಿಜಯವತಾರಂಗಳು. ಆದರೆ ಮಡಿಲ ಮಗನನು ಕಳೆದು ಶೋಕದಿ ನೊಂದನು ಆದವನು ಪೋದುದು ಹೃದಯ. ಕೃಷ್ಣ, ಕೃಷ್ಣ, ಕೃಷ್ಣ. ಮಾನವನು ಇಷ್ಟೊಂದು ದುಃಖವನ್ನು ಸಹಿಸುವುದು ಹೇಗೆ ಸಾಧ್ಯ ವಾಸುದೇವ? ಕಣ್ಣುಗಳನ್ನು ಮರುಭೂಮಿಯಂತೆ ನಿರ್ಜಲವಾಗಿ ಮಾಡಿ ಹೃದಯದಲ್ಲಿ ಹಿಮರಾಶಿಯನ್ನು ತುಂಬಿ ವಜ್ರಮುಷ್ಟಿಯಿಂದ ದುಃಖವನ್ನಡಗಿಸಿಟ್ಟರೂ ಅದು ತನ್ನ ಸ್ಫುಟ ಆವೇಗವನ್ನು ಪ್ರಕಟಿಸುವುದು. ಕೃಷ್ಣ, ನೋಡು ನೋಡು ಆ ದುಃಖ ದೇವತೆಯ ಮೂರ್ತಿಮಂತ ಸ್ವರೂಪವನ್ನು. ಅನಿಮಿಷ ದೃಷ್ಟಿಯಿಂದ ಆಕಾಶವನ್ನು ನೋಡುತ್ತಾ ಶಿಬಿರದಲ್ಲಿ ಸ್ಮಶಾನದ ದಗ್ಧತೆಯನ್ನು ಬೀರುತ್ತಿರುವ ಈ ಕರುಣಾಮಯಿ ಬಾಲಕಿಯನ್ನು ಬಳಿಕ ನನ್ನನ್ನು ಸ್ಥಿರನಾಗುವಂತೆ ಹೇಳು ಪರಮಾತ್ಮ. ಪ್ರಾಣೇಶ್ವರ, ನನ್ನನ್ನು ಹಗಲಿ ಹೋದೆಯ ಪಿತಾಮಹ, ನನ್ನ ಸ್ವಾಮಿಯಲ್ಲಿ ಅದು ನನ್ನ ಕಾಂತನು ನನ್ನನ್ನೇ ಕರೆಯುತ್ತಿರುವೆನು. ನಾನು ಸಹ ಅಲ್ಲಿಗೆ ಹೋಗುವೆನು. ಸಹಿಸಲಾರರು ಸಹಿಸಲಾರರು ಈ ಬೇಗೆಯನ್ನು. ಈ ಸಂಕಟದಿಂದ ಉದ್ಧಾರವಾಗುವ ಉಪಾಯವೇನು ಇಲ್ಲವೇ ಕೃಷ್ಣ? ಉಪಾಯವೇನು ಇಲ್ಲವೇ? ಇರುವುದು ಗುರುದೇವ.
ಸಂಪೂರ್ಣ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ. ನಿನಗೇಕೆ ಈ ಶಾಂತಿ? ಸರಿಯಾಗಿ ಹೇಳಿದ ಕ್ಷತ್ರಿಯನಂದಿನಿ. ಭಾರತ ವೀರರೆಲ್ಲರೂ ಅರ್ಜುನನ ಭೀಷಣ ಶಪಥವನ್ನು ಹರನ ದುರ್ಗದಲ್ಲಿರಲಿ, ಮೇಲರಿಯ ಕಡಲೊಳ್ಳಡಗಿರಲಿ, ಬ್ರಹ್ಮನ ತಿಲಕ ಮಂಡಲದಲ್ಲಿರಲಿ, ಮರೆಯೋಗಲಿ, ಸಾಗರವೇ ಮುಳುಗಲಿ, ಪಶ್ಚಿಮದೊಳ್ ರವಿಯು ತೊಲಗದ ಮುನ್ನ ಹರಿವೆ ವೈರಿ ಸೈನ್ಯವನ ತಿರವನ. ಸರಿಯಾಗಿ ಹೇಳಿದೆ ಕ್ಷತ್ರಿಯನಂದಿನಿ. ಕೇಳಿರಿ ಭಾರತ ವೀರರೆಲ್ಲರೂ ಅರ್ಜುನನ ಭೀಷಣ ಶಪಥವನ್ನು. ಅಭಿಮನ್ಯುವಿನ ಮರಣಕ್ಕೆ ಕಾರಣನಾದ ಆ ಸೈನ್ಯವನನ್ನು ನಾಳೆ ಸೂರ್ಯನು ಮುಳುಗುವುದರೊಳಗಾಗಿ ಸಂಹರಿಸುವೆನು. ಯಕ್ಷ ರಾಕ್ಷಸರೇ ಆದಿಯಾಗಿ ಯಾರು ಆತನನ್ನು ಉಳಿಸಲಾರರು. ಇಂದ್ರನ ವಜ್ರಾಯುಧವನ್ನು ಅಡ್ಡವಿಟ್ಟರು. ಸ್ವಯಂ ಪಾರ್ವತಿ ಪತಿಯು ಶೂಲಪಾಣಿಯಾಗಿ ಎದುರಿಗೆ ನಿಂತರು. ಅರ್ಜುನನು ತನ್ನ ಶಪಥದಿಂದ ವಿಚಲಿತನಾಗುವುದಿಲ್ಲ. ಚತುರ್ದಶ ಭವನಗಳಲ್ಲಿ, ಸಪ್ತ ಸಾಗರಗಳಲ್ಲಿ, ಸ್ವರ್ಗ ಮೃತ್ಯು ಪಾತಾಳಗಳಲ್ಲಿ ಎಲ್ಲ ಅಡಿಕೊಂಡಿದ್ದರು. ಆ ಸೈನ್ಯವನ್ನು ಹಿಡಿತಂದು ಅವನ ಹೃದಯದ ಬಿಸಿ ರಕ್ತದಿಂದ ನನ್ನ ರಣದಾಹವನ್ನು ಶಾಂತ ಮಾಡಿದರು. ಒಂದು ವೇಳೆ ನಾನೀ ಪ್ರತಿಜ್ಞೆಯನ್ನು ನಿರ್ವಹಿಸಲು ಆಸಕ್ತನಾದರೆ, ಸೈನ್ಯವನ್ನು ಜೀವಿಸಿದ್ದು ಸೂರ್ಯನು ಅಸ್ತಂಗತನಾದರೆ ಆಗ ಪ್ರಜ್ವಲಿತ ಚಿತ್ತೆಯನ್ನು ನಾನು ಪ್ರಾಣತ್ಯಾಗ ಮಾಡುವೆನು. ಇದು ನಿನ್ನ ಪಾದದಾಳ ಸತ್ಯ. ಇದೆಂತಹ ಕಠಿಣ ಪ್ರತಿಜ್ಞೆ ಪಾರ್ಥ. ಆದರೇನು ಮಾಡುವುದು? ಪಾಪಿಗಳ ದಂಡ ವಿಧಾನವಾಗಲೇಬೇಕು. ಭೀಮಸೇನ, ದುರ್ಯೋಧನನು ಈ ಸಾರಿ ನಿನ್ನನ್ನು ಖಂಡಿತವಾಗಿ ವಧಿಸುವನು. ನನ್ನನಲ್ಲ ವಾಸುದೇವ, ನಿಮ್ಮನ್ನು. ಈ ಭೀಮನ ಪ್ರತಿಜ್ಞೆಯು ಎಂದಿಗೂ ಭಂಗ ಆಗುವುದಿಲ್ಲ. ದುರ್ಯೋಧನನು ವೈಸಂಪಾಯನ ಸರೋವರದಲ್ಲಿ ಜಲಸ್ತಂಭದಿಂದ ಅಡಗಿ ಕುಳಿತಿರುವನು. ಕೂಗು ಯುಧಿಷ್ಠಿರ, ಹೊರಗೆ ಬರುವನು. ಒಪ್ಪತಕ್ಕ ಮಾತು. ಧರ್ಮರಾಯರ ಬಾಯಿಂದ ಈ ಪುರುಷಗಳು ಬರುವುದಾದರೂ ಹೇಗೆ? ಅದು ನಿನ್ನಿಂದ ಸಾಧ್ಯವಿಲ್ಲ ಅಗ್ರಜ. ನಾನು ಪ್ರಾರಂಭಿಸುತ್ತೇನೆ. ದುರ್ಯೋಧನ, ವಿಷವನ್ನಿಕ್ಕಿಸಿದೆ, ಹಾವಿನೊಳು ಬಂಧಿಸಿದೆ. ವಿಷವನ್ನಿಕ್ಕಿಸಿದೆ, ಹಾವಿನೊಳು ಬಂಧಿಸಿದೆ. ಮಡುವಿನೋಳ್ ಮನೆ ಮಾಡಿ ಮಡಿ ಕೊಪ್ಪಸವ ಮೂಡಿಸಿದೆ. ಶ್ರೀಹರಿಯ ಕೃಪೆಯಲ್ಲಿ ನಾ ಬದುಕಿದವೋ, ಶ್ರೀಹರಿಯ ಕೃಪೆಯಲ್ಲಿ ನಾ ಬದುಕಿದವೋ. ಎದ್ದು ಬಾರಲು ಸುಯೋಧನ ಸರೋವರದಿಂದ ತೆಗೆ. ದುರ್ಯೋಧನ, 11 ಅಕ್ಷರೆಯನ್ನು ಸೈನ್ಯವೆಲ್ಲ ನಾಶವಾಯಿತು. ಭೀಷ್ಮ, ದ್ರೋಣ, ಕರ್ಣ, ಶಲ್ಲ, ಅಶ್ವತ್ಥಾಮ ಇಂಥ ಮಹಾರಥಿಗರು ನಿನಗಾಗಿ ಪ್ರಾಣ ಬಿಟ್ಟರು. ಶಕುನಿ ಎಂತ ನರಧಾಮನು ವೀರನಂತೆ ಹೋರಾಡಿ ಮಡಿದನು. ಕೇವಲ ಏಡಿಯಂತೆ ಓಡಿ ಬಂದೆ ಸರೋವರದಲ್ಲಿ ಅಡಿಗೆ ಕುಳಿತಿರುವೆ.
ಹೊರಗೆ ಬರುವೇ ಇಲ್ಲ. ನನ್ನ ವಿರಾಟನ ಅಡುಗೆ ಮನೆಯ ಭಟಂಗಿ ಈ ವೀರನ ಹೃದಯವನ್ನು ನೀನ್ ಹೇಗೆ ತಿಳಿಯಬಲ್ಲಿ? ಯುಧಿಷ್ಠರ, ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿಲ್ಲ. ಪ್ರಮತ್ತ ವಿಕ್ರಮದಿಂದ ಕ್ಷಣ ಕಾಲ ವಿಶ್ರಾಂತಿಯನ್ನು ಬಯಸಿದನಷ್ಟೇ. ಭೀಮಸೇನ, ಈ ದುರ್ಯೋಧನನ್ನು ವಧಿಸಬಲ್ಲೆ. ಆದರೆ ಸಮುದ್ರ ಪರಿವೇಷ್ಟಿತವಾದ ಧರಣಿಯ ಸಕಲ ಸಂಪನ್ನವು ನಿನದಾಗುವುದು. ದುರ್ಯೋಧನ, ಈ ಭೀಮನನ್ನು ವಧಿಸುವುದಾದರೆ ಆ ಚಂದ್ರಕವಾದ ಕೀರ್ತಿಯನ್ನು ಪಡೆಯುವೆ. ಯುದ್ಧ ಮಾಡಲು ಹೋದರ ನಿನ್ನ ಇಷ್ಟ ದೈವವನ್ನು ಸ್ಮರಿಸಿಕೊ. ಸಿದ್ಧನಾಗೋ. ಕ್ಷಣಕಾಲ ವಿಶ್ರಾಂತಿಯನ್ನು ಒಂದು ಅದರ ಈ ಸಾಧ್ಯ ರಾಜ್ಯವಿಲ್ಲ. ಸಿದ್ಧರಾಗೋ ಕೌರವೇಶ್ವರ. ಬಾಪು ದುರ್ಯೋಧನ, ಬಾಪು ನಿರಾಶನಾಗಬೇಡ. ಭೀಮಸೇನ, ತೊಡೆತಟ್ಟಿ ಯುದ್ಧ ಮಾಡು. ಕೌರವೇಶ್ವರ, ಈಗ ನೆನಪಿಗೆ ಬಂದಿತು. ಸಿದ್ಧರಾಗಿದ್ದಕ್ಕೆ ಈ ಭೀಮಸೇನನ ಅಗಾಧವು ಎಂದಿಗೂ ಭಂಗ ಆಗುವುದಿಲ್ಲ. ಮೋಸ ಮೋಸ, ಭೀಮಸೇನನ ಮೋಸ. ಅಧರ್ಮ ಯುದ್ಧ ಮಾಡಿದನು. ಕೃಷ್ಣ ಮುಕುಂದ ಮುರಾರೇ ಕೃಷ್ಣ ಮುಕುಂದ ಮುರಾರೇ, ಜಯ ಜಯ ಕೃಷ್ಣ ಮುಕುಂದ ಮುರಾರೇ. ಕೃಷ್ಣ ಮುಕುಂದ ಮುರಾರೇ, ಜಯ ಜಯ ಕೃಷ್ಣ ಮುಕುಂದ ಮುರಾರೇ. ಕೃಷ್ಣ ಮುಕುಂದ ಮುರಾರೇ, ಕೃಷ್ಣ ಮುಕುಂದ ಮುರಾರೇ, ಜಯ ಕೃಷ್ಣ ಮುಕುಂದ ಮುರಾರೇ. ಜಯ ಕೃಷ್ಣ ಮುಕುಂದ ಮುರಾರೇ. ಕರುಣಾ ಸಾಗರ ಕಮಲಾನಾಯಕ, ಕರುಣಾ ಸಾಗರ ಕಮಲಾನಾಯಕ, ಕನಕಾಂಬರಿಧಾರಿ ಗೋವಿಂದ. ಕನಕಾಂಬರಧಾರಿ ಗೋವಿಂದ, ಕೃಷ್ಣ ಮುಕುಂದ ಮುರಾರೇ. ಜಯ ಜಯ ಕೃಷ್ಣ ಮುಕುಂದ ಮುರಾರೇ. ಗೋಪಿ ಜನಮನ ಮೋದಕ ಪ್ರಿಯಕರ, ಗೋಪಿ ಜನಮನ ಮೋದಕ ಪ್ರಿಯಕರ,
ಗೋಪಿ ಜನಮನ ಮೋದಕ ಪ್ರಿಯಕರ ಗೋಪಿ ಜನಮನ ಮೋದಕ ಪ್ರಿಯಕರ ಗೋಪಿ ಜನಮನ ಮೋದಕ ಪ್ರಿಯಕರ ಗೋಪಿ ಜನಮನ ಮೋದಕ ಪ್ರಿಯಕರ ಗೋವರ್ಧನ ಗಿರಿಧಾರಿ ಮುಕುಂದ ಗೋವರ್ಧನ ಗಿರಿಧಾರಿ ಮುಕುಂದ ಕೃಷ್ಣ ಮುಕುಂದ ಮುರಾರೆ ಜಯ ಜಯ ಕೃಷ್ಣ ಮುಕುಂದ ಮುರಾರೆ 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 ರಾಧಾರಮಣ ಗೋವಿಂದ ಲಕ್ಷ್ಮೀರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಶ್ರೀ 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 ಶನೇಶ್ವರ ಸ್ವಾಮಿ ಕಿ ಶ್ರೀ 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 ಶನೇಶ್ವರ ಸ್ವಾಮಿ ಕಿ ಶ್ರೀ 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 ಶನೇಶ್ವರ ಸ್ವಾಮಿ ಕಿ ರಂಗನಾಥ ಸ್ವಾಮಿ ಕಿ ಭಕ್ತ ಮಂಡಲಿ ಕಿ ಏನೇ ಬರಲಿ